ನಮಸ್ಕಾರ, ನಾನು ಡಾಕ್ಟರ್ ಸುಶಾಂತ್ ಕುಮಾರ್, ಕನ್ಸಲ್ಟೆಂಟ್ ನೆಫ್ರಾಲಜಿಸ್ಟ್, KMC ಹಾಸ್ಪಿಟಲ್, ಮ್ಯಾಂಗ್ಳೂರು. August 13th ಈಸ್ ಸೆಲೆಬ್ರೇಟೆಡ್ ಆಸ್ ವರ್ಲ್ಡ್ ಆರ್ಗನ್ ಡೊನೇಷನ್ ಡೇ. ಸೊ ಇವತ್ತು ನಾನು ಸ್ವಲ್ಪ ಬ್ರೀಫ್ ಆಗಿ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಕೊಡ್ತೇನೆ ನಿಮಗೆಲ್ಲ. ಯಾಕೆ ಈ ದಿನ ಆಚರಿಸುತ್ತೇವೆ, ಅಂಗಾಂಗ ಡೊನೇಷನ್ ಅಂದರೆ ಏನು, ಯಾರಿಗೆ ಕೊಡುವುದು, ಹೇಗೆ ಕೊಡುವುದು, ಇದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಮಾಹಿತಿ ಕೊಡ್ತೇನೆ. ಇದನ್ನು ಯಾಕೆ ಆಚರಿಸ್ತೇವೆ ಅಂದರೆ, August 13 ವರ್ಲ್ಡ್ ಆರ್ಗನ್ ಡೊನೇಷನ್ ಡೇ ಆಗಿ ಇಂಟರ್ನ್ಯಾಷನಲಿ ಇದನ್ನು ಆಚರಿಸ್ತೇವೆ. ಇದು ಏನಂದರೆ, ಟು ಸ್ಪ್ರೆಡ್ ದ ಅವೇರ್ನೆಸ್ ಆಫ್ ಕಿಡ್ನಿ ಆರ್ ಎನಿ ಪರ್ಟಿಕ್ಯುಲರ್ ಆರ್ಗನ್ ಡೊನೇಷನ್ ಬಗ್ಗೆ, ಯಾರು ಕೊಡ್ಬೋದು, ಏನೆಲ್ಲ ಇದರ ಬಗ್ಗೆ ಡಿಟೇಲ್ ಮಾಹಿತಿ ಬಗ್ಗೆ ನಾನೀಗ ಇವತ್ತು ನಿಮಗೆ ಹೇಳ್ತೇನೆ. ಈಗ ಯಾರು ಕೊಡ್ಬೋದಂದರೆ, ಲೈವ್ ಅಥವಾ ಮಾರಣಾಂತಿಕವಾಗಿ ಡಿಸೀಸ್ಡ್ ಅಂತ ಹೇಳ್ತೇವೆ. ಲೈವ್ ಅಂದು ನಾವು ನಮ್ಮ ಫಸ್ಟ್ ರಿಲೇಟಿವ್ ಡಿಗ್ರಿ ರಿಲೇಟಿವ್ಸ್ಗೆ ಕೊಡ್ಬೋದು. ಯೂಶ್ವಲಿ ಕಿಡ್ನಿ ಅಥವಾ ಲಿವರ್. ಈಗ ಡಿಸೀಸ್ಡ್ ಡೋನರ್ ಅಂದರೆ ಮರಣದ ನಂತರ ನಾವು ಕೊಡುವುದಕ್ಕೆ, ಅದರಲ್ಲಿ ಯಾರಿಗೂ ಸಹ ಕೊಡ್ಬೋದು. ಬಟ್ ಅದರ ಮುಂಚೆ ನಾವು ಅದಕ್ಕೆ ಪೇಪರ್ ಸೈನ್ ಹಾಕಿ ಅದಕ್ಕೆ ಎನ್ರೋಲ್ ಆಗಿ ಇರುವುದು ಒಳ್ಳೆಯದು. ಸೊ ಇಂಥವರಿಗೆ ಕಿಡ್ನಿ ಅಥವಾ ಲಿವರ್ ಡೊನೇಷನ್ ಮಾಡಲಿಕ್ಕೆ ಸಾಧ್ಯ. ಸೊ ಯಾಕೆ ಕಿಡ್ನಿ ಅಥವಾ ಆರ್ಗನ್ ಡೊನೇಷನ್ ಮಾಡಬೇಕು? ಈಗ ಏನಾಗಿದೆ ಅಂದರೆ, ಅಂಗವೈಫಲ್ಯ ಬಹಳ ಕಾಮನ್. ಸೊ ಈ ಅಂಗಾಂಗ ವೈಫಲ್ಯ ಆಗುವಾಗ ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಅಂಗಾಂಗ ವೈಫಲ್ಯಕ್ಕೆ ಮೇನ್ ಅಥವಾ ನಿಖರವಾದ ಕರೆಕ್ಟಾದ ಟ್ರೀಟ್ಮೆಂಟ್ ಅಂದರೆ ಅಂಗವನ್ನು ಜೋಡಿಸುವುದು. ಅಂದರೆ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೇವೆ. ಇಟ್ ಕುಡ್ ಬಿ ಕಾಮನ್ಲಿ ಕಿಡ್ನಿ ಆರ್ ಈವನ್ ಲಿವರ್, ಹಾರ್ಟ್, ಲಂಗ್, ಪ್ಯಾಂಕ್ರಿಯಾಸ್ ಆ ಥರ. ಸೊ ಈಗ ಒಂದು ಡೋನರ್ನಿಂದ ಸಾಧಾರಣ 7-8 ಜನರಿಗೆ ನಾವು ಜೀವ ಕೊಡುವಂತಹ ಸಾಧ್ಯತೆ. ಈಗ ಮನುಷ್ಯನಿಗೆ ಒಂದು ಮಾರಣಾಂತಿಕವಾಗಿ ಒಂದು ಡೋನರ್ ಸಿಕ್ಕಿದರೆ 2 ಕಿಡ್ನಿ ಕೊಡ್ಬೋದು, ಲಂಗ್ಸ್ ಕೊಡ್ಬೋದು, ಲಿವರ್ ಕೊಡ್ಬೋದು, ಹಾರ್ಟ್ ಕೊಡ್ಬೋದು, ಪ್ಯಾಂಕ್ರಿಯಸ್ ಕೊಡ್ಬೋದು, ಕಣ್ಣು, ಸ್ಮಾಲ್ ಬವೆಲ್, ಸ್ಕಿನ್, ಈ ಥರ ವಿಧ ವಿಧವಾಗಿ ನಾವು ಆರ್ಗನ್ಸನ್ನು ಕೊಟ್ಟು 7-8 ಜನರದ್ದು ಜೀವ ಉಳಿಸುವ ಸಾಧ್ಯತೆ ಇದೆ. ದಿಸ್ ಈಸ್ ಕಾಲ್ಡ್ ಗಿಫ್ಟ್ ಆಫ್ ಲೈಫ್ ಟು ಸಂಬಡಿ ಎಲ್ಸ್ ಹೂ ಇಸ್ ರಿಯಲಿ ರಿಯಲಿ ಇನ್ ನೀಡ್ ಆಫ್ ಇಟ್. ಈಗ ಏನಾಗಿದೆ ಅಂದರೆ, ಯಾಕೆ ಕೊಡಬೇಕಂದ್ರೆ, ಆರ್ಗನ್ ಡೆಫಿಷಿಯನ್ಸಿ. ಈಗ ಆರ್ಗನ್ ಬೇಕಿದ್ದವರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಆದರೆ ಅವರಿಗೆ ಸಿಗುವ ಚಾನ್ಸಸ್ ಬಹಳ ಬಹಳ ಕಡಿಮೆ. ಇಂಥದ್ದಿರುವಾಗ ನಾವು ನಮ್ಮ ಆರ್ಗನನ್ನು ಮರಣದ ನಂತರ ವೇಸ್ಟ್ ಮಾಡುವ ಬದಲು, ಐದರ್ ಯೂಶ್ವಲಿ ಇಟ್ ಈಸ್ ಬರೀಡ್ ಆರ್ ಬರ್ನ್ಡ್ ಆ ಥರ, ಅದರ ಬದಲು ನಾವು ರಿಜಿಸ್ಟರ್ ಮಾಡಿ ಈ ಒಂದು ಅಮೂಲ್ಯವಾದ ಆರ್ಗನ್ ಡೊನೇಷನ್ ಅನ್ನು ಮಾಡಿದರೆ ತುಂಬ ಜನರ ಜೀವನವನ್ನು ಉಳಿಸಬಹುದು. ಸೊ ಇನ್ನೊಂದು ಏನಂದರೆ, ಟೆಸ್ಟ್ಗಳು ಈಗ ಮ್ಯಾಚಿಂಗ್ ಏನದು ಅಂತ ತುಂಬ ಟೆಸ್ಟ್ಗಳು ಏನು ಇರುವುದಿಲ್ಲ. ಲೈವ್ ರಿಲೇಟೆಡ್ ಟ್ರಾನ್ಸ್ಪ್ಲಾಂಟೇಷನಲ್ಲಿ ತುಂಬ ಟೆಸ್ಟ್ಗಳು ಇರ್ತವೆ. ಅದು ಗ್ರೂಪ್, ಬ್ಲಡ್ ಗ್ರೂಪ್ ಇರ್ಬೋದು, ಅವರಿಗೆ BP, ಶುಗರ್ ಇರಬಾರ್ದು, ಮೇಜರ್ ಹಾರ್ಟ್ ಪ್ರಾಬ್ಲಮ್, ಮೇಜರ್ ಲಂಗ್ ಪ್ರಾಬ್ಲಮ್, ಮೇಜರ್ ಲಿವರ್ ಪ್ರಾಬ್ಲಮ್ ಅಂದರೆ ಎಂಡ್ ಸ್ಟೇಜ್ ಡಿಸೀಸಸ್ ಅಂತ ಹೇಳ್ತೇವೆ, ಅಂಥದ್ದೆಲ್ಲ ಇರಬಾರ್ದು, ಅಥವಾ ಕ್ಯಾನ್ಸರ್ ಇರಬಾರ್ದು, ಅಥವಾ ಆ್ಯಕ್ಟಿವ್ ಇನ್ಫೆಕ್ಷನ್ ಇರಬಾರ್ದು ಅಂಥದ್ದು. ಸೊ ಡಿಸೀಸ್ಡ್ ಡೋನರ್ ಮರಣದ ನಂತರ ಡೊನೇಷನ್ ಮಾಡೋದಿದ್ರೆ ಅದಕ್ಕೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಬೇಕು, ಮತ್ತು ಆ ಪರ್ಟಿಕ್ಯುಲರ್ ಪರ್ಸನಿಗೆ ಶುಗರ್ ಆಗಲಿ, BP ಆಗಲಿ, ಅಥವಾ ಆ್ಯಕ್ಟಿವ್ ಇನ್ಫೆಕ್ಷನ್ ಇರಬಾರ್ದು, ಅಥವಾ ಆ್ಯಕ್ಟಿವ್ ಮ್ಯಾಲಿಗ್ನೆನ್ಸಿ ಕ್ಯಾನ್ಸರ್ ಕಾಯಿಲೆ ಏನಾದರೂ ಇರಬಾರ್ದು. ಸೊ ಇಂಥದ್ದೇನು ಇರದಿದ್ದರೆ ಅವರು ಯೂಶ್ವಲಿ ಸೂಟೇಬಲ್ ಆಗಿರ್ತಾರೆ. ಮತ್ತು ಆ ಬ್ಲಡ್ ಗ್ರೂಪ್ ಪ್ರಕಾರ, ಆ ಬ್ಲಡ್ ಗ್ರೂಪ್ನ ಪ್ರಕಾರ ಲಿಸ್ಟ್, ಈಗ ಜೀವನ ಸಾರ್ಥಕತೆ ಅಂತ ಒಂದು ಗೌರ್ಮೆಂಟ್ ಆರ್ಗನೈಸೇಷನ್ ಇದೆ, ಎನಿ ಡಿಸೀಸ್ಡ್ ಡೋನರ್ ಅದರ ಅಂಡರ್ ಬರ್ತದೆ. ಸೊ ಅದರ ಪ್ರಕಾರ ಬೇರೆ ಬೇರೆ ಬ್ಲಡ್ ಗ್ರೂಪ್ ಪ್ರಕಾರ ಪೇಷಂಟ್ಸ್ ವೆಯ್ಟ್ ಲಿಸ್ಟ್ ಆಗಿರ್ತಾರೆ. ಸೊ ಅದರ ಪ್ರಕಾರ ಬ್ಲಡ್ ಗ್ರೂಪ್ ಪ್ರಕಾರ ಲಿಸ್ಟ್ ಪ್ರಕಾರ ಇವ್ರದ್ದು ನಂಬರ್ ಹೇಗಿರ್ತದೆ. ಸೊ ಆನ್ ನಂಬರ್ ಪ್ರಕಾರ ಅವರಿಗೆ ಕಿಡ್ನಿ ಅಥವಾ ಲಿವರ್ ಅಥವಾ ಏನೇ
ಆರ್ಗನ್ಗೆ ಯಾವುದಕ್ಕೆ ಅವ್ರು ರಿಜಿಸ್ಟರ್ ಆಗಿಬಿಡ್ತಾರೆ ಅವರಿಗೆ ಆ ಪರ್ಟಿಕ್ಯುಲರ್ ಆರ್ಗನ್ ಎಲೊಕೇಟ್ ಆಗ್ತದೆ. ಸೊ ಇದರಿಂದಾಗಿ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ಗೆ ಎಲ್ಲರೂ ರಿಜಿಸ್ಟರ್ ಆಗಿ ಈ ಆರ್ಗನ್ ಡೊನೇಷನ್ ಪ್ರೋತ್ಸಾಹಿಸಬೇಕು. ಸೊ ಇದರಿಂದಾಗಿ ಖಂಡಿತವಾಗಿ ನಾವು ಬೇರೆಯವರಿಗೆ ಒಂದು ಜೀವದಾನವನ್ನು ಕೊಡಬಹುದು. ದಟ್ ಈಸ್ ಕಾಲ್ಡ್ ಗಿಫ್ಟ್ ಆಫ್ ಲೈಫ್. ಥ್ಯಾಂಕ್ ಯು.